ಪ್ರೊಫೆಸರ್ ಕೆಎಸ್ ರಂಗಪ್ಪ ಇದೀಗ ವಿಶ್ವದ ಅತ್ಯುನ್ನತ ವಿಜ್ಞಾನಿ. 25 ಪುಟಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ ಅಮೆರಿಕ ವಿವಿ. ಸ್ಟ್ಯಾಂಫೋರ್ಡ್ ವಿವಿ ಬಿಡುಗಡೆ ಮಾಡಿದ ಪಟ್ಟಿಯಲ್ಲಿ ಶ್ರೇಷ್ಠ ವಿಜ್ಞಾನಿಯಾಗಿ ಹೊರಹೊಮ್ಮಿದ ರಂಗಪ್ಪ. ಅಮೆರಿಕಾದ ಸ್ಟ್ಯಾಂಫೋರ್ಡ್ ವಿಶ್ವವಿದ್ಯಾನಿಲಯ ಬಿಡುಗಡೆ ಮಾಡಿದ ವಿಶ್ವದ ಶ್ರೇಷ್ಠ ವಿಜ್ಞಾನಿಗಳ ಪಟ್ಟಿಯಲ್ಲಿ ಹೆಸರಾಂತ ರಸಾಯನಶಾಸ್ತ್ರಜ್ಞ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಕುಲಪತಿ ಪ್ರೊಫೆಸರ್ ಕೆಎಸ್ ರಂಗಪ್ಪ ಅವರ ಹೆಸರು ಸೇರ್ಪಡೆಯಾಗಿದೆ. ಭಾರತವು ವಿಶ್ವದ ಉನ್ನತ ವಿಜ್ಞಾನಿಗಳಲ್ಲಿ ಒಬ್ಬರನ್ನು ಹೊಂದಿದ್ದು ಸ್ಟ್ಯಾಂಫೋರ್ಡ್ ವಿಶ್ವವಿದ್ಯಾನಿಲಯವು 2% ವಿಜ್ಞಾನಿಗಳನ್ನು ಪಟ್ಟಿ ಮಾಡಿದೆ. ಅವುಗಳಲ್ಲಿ ಸಾವಯವ ರಸಾಯನಶಾಸ್ತ್ರ ವಿಭಾಗದಲ್ಲಿ ಪ್ರೊಫೆಸರ್ ಕೆಎಸ್ ರಂಗಪ್ಪ ಅವರ ಸಾಧನೆಗಳನ್ನು ಸೇರಿಸಲಾಗಿದೆ. ನೆನ್ನೆ ನಾನೆಲ್ಲೋ ಒಂದು ಕಡೆ ಹೋಗಿದ್ದೆ. ಆವಾಗ ನನಗೆ ಯಾರೋ ಒಬ್ಬರು ಒಂದು 25 ಪುಟದ ಲಿಸ್ಟ್ ಕಳಿಸ್ತರು. ಅಲ್ಲಿ ಸ್ಟ್ಯಾನ್ಫರ್ಡ್ ಸರ್ವೆ ಆಫ್ ಟಾಪ್ ಸೈಂಟಿಸ್ಟ್ ಇನ್ ದಿ ವರ್ಲ್ಡ್ ಅಂತ. ನಾನು ಫಸ್ಟ್ ಬಂದಾಗ ನಾನು ನೋಡಲಿಲ್ಲ. ಒಳ್ಳೊಳ್ಳೆ ಜನಗಳು, ಭಾಳಷ್ಟು ಜನ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ ಅಂದರೆ ನೋಡುವೆ ಪ್ರಪಂಚದ ಟಾಪ್ ಸೈಂಟಿಸ್ಟ್ಗಳಂದಾಗ ನನಗೆ ಯಾಕೋ ಮುಜುಗರ ಆಯಿತು, ನಾನು ನೋಡಲಿಲ್ಲ. ಅರ್ಧ ಗಂಟೆ ಬಿಟ್ಕೊಂಡು ನಮ್ಮ ಸ್ನೇಹಿತರು ಫೋನ್ ಮಾಡಿದ್ರು, ಸರ್ ಆ ಲಿಸ್ಟ್ ನೋಡಿದ್ರ ಅಂತ. ಇಲ್ಲ ಅಂದೆ. ಸರ್ ನೋಡಿ ಸರ್, ದಯವಿಟ್ಟು ಆರ್ಗ್ಯಾನಿಕ್ ಕೆಮಿಸ್ಟ್ರಿಲಿ ನಿಮ್ಮ ಹೆಸರಿದೆ ಅಂದರು. ಆವಾಗ ತೆಗೆದು ನೋಡಿದೆ. ಅದು ನೋಡಿಬಿಟ್ಟು ಭಾಳ ಖುಷಿಯಾಯಿತು. ಕಾರಣ, ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿ ಸರ್ವೆ ಮಾಡ್ತದೆ ಅಂದರೆ ಪ್ರಪಂಚದಲ್ಲಿ ಅದಕ್ಕಿಂತ ಇನ್ಯಾವುದು ಬೆಸ್ಟ್ ವೇ ಆಫ್ ಡೂಯಿಂಗ್ ದಿ ಟ್ರೂತ್ ಇನ್ನೆಲ್ಲೂ ಇಲ್ಲ. ಅವ್ರೇನು ಮಾಡಿದ್ದಾರೆ, 20 ವರ್ಷ 1980 40 ವರ್ಷದ ರಿಸರ್ಚ್, ಕಂಟಿನ್ಯೂಸ್ ಆಗಿ ಮಾಡಿರೋ ರಿಸರ್ಚನ್ನು ತೆಗೆದುಕೊಂಡು ಯಾವುದೋ ಒಂದು ಮಾನದಂಡ ಅದರ ಮೇಲೆ ಯಾರ್ಯಾರವರೇ ಅಂತ ಹೇಳಿಬಿಟ್ಟು ನೆನ್ನೆ ನಾನೆಲ್ಲೋ ಒಂದು ಕಡೆ ಹೋಗಿದ್ದೆ. ಆವಾಗ ನನಗೆ ಯಾರೋ ಒಬ್ಬರು ಒಂದು 25 ಪುಟದ ಲಿಸ್ಟ್ ಕಳಿಸ್ತರು. ಅಲ್ಲಿ ಸ್ಟ್ಯಾನ್ಫರ್ಡ್ ಸರ್ವೆ ಆಫ್ ಟಾಪ್ ಸೈಂಟಿಸ್ಟ್ ಇನ್ ದಿ ವರ್ಲ್ಡ್ ಅಂತ. ನಾನು ಫಸ್ಟ್ ಬಂದಾಗ ನಾನು ನೋಡಲಿಲ್ಲ. ಒಳ್ಳೊಳ್ಳೆ ಜನಗಳು, ಭಾಳಷ್ಟು ಜನ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ ಅಂದರೆ ನೋಡುವೆ ಪ್ರಪಂಚದ ಟಾಪ್ ಸೈಂಟಿಸ್ಟ್ಗಳಂದಾಗ ನನಗೆ ಯಾಕೋ ಮುಜುಗರ ಆಯಿತು, ನಾನು ನೋಡಲಿಲ್ಲ. ಅರ್ಧ ಗಂಟೆ ಬಿಟ್ಕೊಂಡು ನಮ್ಮ ಸ್ನೇಹಿತರು ಫೋನ್ ಮಾಡಿದ್ರು, ಸರ್ ಆ ಲಿಸ್ಟ್ ನೋಡಿದ್ರ ಅಂತ. ಇಲ್ಲ ಅಂದೆ. ಸರ್ ನೋಡಿ ಸರ್, ದಯವಿಟ್ಟು ಆರ್ಗ್ಯಾನಿಕ್ ಕೆಮಿಸ್ಟ್ರಿಲಿ ನಿಮ್ಮ ಹೆಸರಿದೆ ಅಂದರು. ಆವಾಗ ತೆಗೆದು ನೋಡಿದೆ. ಅದು ನೋಡಿಬಿಟ್ಟು ಭಾಳ ಖುಷಿಯಾಯಿತು. ಕಾರಣ, ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿ ಸರ್ವೆ ಮಾಡ್ತದೆ ಅಂದರೆ ಪ್ರಪಂಚದಲ್ಲಿ ಅದಕ್ಕಿಂತ ಇನ್ಯಾವುದು ಬೆಸ್ಟ್ ವೇ ಆಫ್ ಡೂಯಿಂಗ್ ದಿ ಟ್ರೂತ್ ಇನ್ನೆಲ್ಲೂ ಇಲ್ಲ. ಅವ್ರೇನು ಮಾಡಿದ್ದಾರೆ, 20 ವರ್ಷ 40 ವರ್ಷದ ರಿಸರ್ಚ್, ಕಂಟಿನ್ಯೂಸ್ ಆಗಿ ಮಾಡಿರೋ ರಿಸರ್ಚನ್ನು ತೆಗೆದುಕೊಂಡು ಯಾವುದೋ ಒಂದು ಮಾನದಂಡ ಅದರ ಮೇಲೆ ಯಾರ್ಯಾರವರೇ ಅಂತ ಹೇಳಿಬಿಟ್ಟು ಫೀಡ್ ಮಾಡ್ತಾರೆ. ಅವರು ಅವ್ರದ್ದೇ ಒಂದು ಟೆಕ್ನಾಲಜಿನಲ್ಲಿ ಈ ಮಾನದಂಡನ ಫಿಕ್ಸ್ ಮಾಡಿರ್ತಾರೆ. ಇಷ್ಟು ಮಾನದಂಡದ ಮೇಲೆ ಯಾರ್ಯಾರವರೇ ಅಂತ, ಈಗ 50 ಜನ ತಗೋಬೇಕು ಅಂತಂದರೆ 500 ಜನ ತನಕ ನೋಡ್ತಾರೆ. ಆ 500 ಜನದ ವರ್ಲ್ಡ್ ಟಾಪ್ 500 ಜನದ ಒಂದೊಂದಾಗಿ ಅವ್ರದ್ದ ಕಂಪ್ಲೀಟ್ ಎಷ್ಟು ಪೇಪರ್ ಪಬ್ಲಿಷ್ ಮಾಡಿದ್ದಾರೆ, ಯಾವ್ಯಾವ ಪೇಪರ್ನ ಎಷ್ಟು ಜನ ಓದಿದ್ದಾರೆ, ಎಷ್ಟು ಜನ ಉಪಯೋಗ ಪಡ್ಕೊಂಡಿದ್ದಾರೆ ಅಂತ ಕ್ರೈಟೀರಿಯಾಗಳವೆ. 1, 2, 3, 4, 5 ಅದಷ್ಟನ್ನು ಸಪ್ರೇಟ್ ಹಾಕ್ಕೊಂಡು ಬಂದು 500 ಜನಕ್ಕೂ ಮಾಡುವಾಗ ನಂಬರ್ 1 ಅವರು
ಲೆಕ್ಕಾಚಾರ ಹಾಕೊಂಡು ಬರ್ತಾರೆ. ಅದರಲ್ಲಿ 2% ಆಫ್ ಇಂಡಿಯನ್ ಟಾಪ್ ಸೈಂಟಿಸ್ಟ್ಗಳನ್ನ ತೆಗೆದುಕೊಂಡಿದ್ದಾರೆ. ಎಷ್ಟೋ ಲಕ್ಷಾಂತರ ಜನ ಇದ್ದಾರೆ, 2% ಮಾತ್ರ ತಗೊಂಡಿರೋದು, ಟಾಪ್ 2%. ಅದರಲ್ಲಿ ನಂದು ಒಂದು ಸಿಗಿದೆ. ದೇರ್ ಫೋರ್ ದೇ ಹ್ಯಾವ್ ಇನ್ಕ್ಲೂಡೆಡ್ ಇನ್ ದಿ ವರ್ಲ್ಡ್ ಟಾಪ್ ಸೈಂಟಿಸ್ಟ್. ಆಯ್ತಲ್ಲ, ಆ ಕ್ರೈಟೀರಿಯಾದ ಮೇಲೆ ನಾವು ಏನು ಮಾಡಿದ್ದೀವಿ ಅಂದರೆ, ನನಗೆ ಭಾಳ ಖಂಡಿತ ಇದು ಬಂದಿರತಕ್ಕಂಥದ್ದು, ನನಗೆ ಸಿಕ್ಕಿರ್ತಕ್ಕಂಥ ಒಂದು ಒಂದು ಅದೃಷ್ಟ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವ ಫೀಲ್ಡ್ ಮೇಲೆ ನಾವು ಸಂಶೋಧನೆಯನ್ನು ಮಾಡಿರ್ತೀವಿ, ಎಷ್ಟು ಪೇಪರ್ನ ಅದರ ಮೇಲೆ ಪಬ್ಲಿಷ್ ಮಾಡಿರ್ತೀವಿ, ಈಗ ಆರ್ಗ್ಯಾನಿಕ್ ಕೆಮಿಸ್ಟ್ರಿ, ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಬೇಸ್ಡ್ ನಾವು ಎಷ್ಟು ಕೆಲಸವನ್ನು ಮಾಡಿದ್ದೀವಿ ಅನ್ನೋದನ್ನು ಅಸೆಸ್ ಮಾಡ್ತಾರೆ, ವ್ಯಾಲ್ಯೂ ಮಾಡ್ತಾರೆ. ಅದರ ಬೇಸಿಸ್ ಮೇಲೆ ಇದನ್ನು ಕ್ರೈಟೀರಿಯನ್ನ ಪಾಯಿಂಟ್ ನಂಬರ್ ಪಾಯಿಂಟ್ಸ್ಗಳನ್ನ ಹಾಕೊಂಡು ಬರ್ತಾರೆ. ಅದು ನಾನು ಒಬ್ಬ ಅಲ್ಲಿ ಇರತಕ್ಕಂಥದ್ದು ವ್ಯಕ್ತ ಆಗ್ತದೆ. ನನ್ನ ಫೀಲ್ಡನ್ನು ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಬೇಸ್ಡೇ, ಬೇರೆ ಬೇರೆ ಫೀಲ್ಡಲ್ಲಿ ಕೆಲಸ ಮಾಡಿದ್ರು ಕೂಡ ನಾವು ಪಬ್ಲಿಷ್ ಮಾಡಿರೋದು ಆರ್ಗ್ಯಾನಿಕ್ ಬೇಸ್ಡ್ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಬೇಸ್ಡ್ ಜರ್ನಲ್ಸ್. ಹೌದು, ಖಂಡಿತ ಖಂಡಿತ. ಅದು ಕರ್ನಾಟಕದಲ್ಲಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಅದಕ್ಕೆ ನಿನ್ನ ಸಿಕ್ಕಿರೋದು ಗರಿಮೆ ಮಾತ್ರ, ಹೆಮ್ಮೆ, ಖಂಡಿತ ಹೆಮ್ಮೆ. ಬೇರೆಯವರು ಮಾಡ್ಬೋದು ಅಲ್ವೇ, ಅವ್ರಿಗೆಲ್ಲ ಯಾಕೆ ಸಿಗಲ್ಲ? ಸೊ ಅದರಿಂದ ನಾವು ಮಾಡಿರೋ ಕೆಲಸಕ್ಕೆ ತಕ್ಕ ಒಂದು ಪ್ರಶಸ್ತಿ ಇದು. ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ ಅಸೆಸ್ ಮಾಡಿರೋ, ವ್ಯಾಲ್ಯೂ ಮಾಡಿರೋ ಟಾಪ್ ಸೈಂಟಿಸ್ಟ್ಗಳ ಲಿಸ್ಟಲ್ಲಿ ನಾನಿದೆ ಅಂದರೆ ಅದು ನಮಗೆ ನಿಜವಾಗ್ಲೂ ಸಂತಸದ ವಿಚಾರ. ನಾವು ಮಾಡಿರೋ ಕೆಲಸಕ್ಕೆ ಸಿಕ್ಕಿರೋ ಒಂದು ಏನಂತಾರೆ ಹಿರಿಮೆ ಅಂತ ಹೇಳ್ತೀವಿ. ಎಷ್ಟೋ ಲಕ್ಷಾಂತರ ಜನ ಇದ್ದಾರೆ, 2% ಮಾತ್ರ ತೊಗೊಂಡಿರೋದು, ಟಾಪ್ 2%. ಅದರಲ್ಲಿ ನಂದು ಒಂದು ಸಿಗಿದೆ. ದೇರ್ ಫೋರ್ ದೇ ಹ್ಯಾವ್ ಇನ್ಕ್ಲೂಡೆಡ್ ಇನ್ ದಿ ವರ್ಲ್ಡ್ ಟಾಪ್ ಸೈಂಟಿಸ್ಟ್. ಆಯ್ತಲ್ಲ, ಆ ಕ್ರೈಟೀರಿಯಾದ ಮೇಲೆ ನಾವು ಏನು ಮಾಡಿದ್ದೀವಿ ಅಂದರೆ, ನನಗೆ ಭಾಳ ಖಂಡಿತ ಇದು ಬಂದಿರತಕ್ಕಂಥದ್ದು, ನನಗೆ ಸಿಕ್ಕಿರ್ತಕ್ಕಂಥ ಒಂದು ಒಂದು ಅದೃಷ್ಟ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವ ಫೀಲ್ಡ್ ಮೇಲೆ ನಾವು ಸಂಶೋಧನೆಯನ್ನು ಮಾಡಿರ್ತೀವಿ, ಎಷ್ಟು ಪೇಪರ್ನ ಅದರ ಮೇಲೆ ಪಬ್ಲಿಷ್ ಮಾಡಿರ್ತೀವಿ, ಈಗ ಆರ್ಗ್ಯಾನಿಕ್ ಕೆಮಿಸ್ಟ್ರಿ, ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಬೇಸ್ಡ್ ನಾವು ಎಷ್ಟು ಕೆಲಸವನ್ನು ಮಾಡಿದ್ದೀವಿ ಅನ್ನೋದನ್ನು ಅಸೆಸ್ ಮಾಡ್ತಾರೆ, ವ್ಯಾಲ್ಯೂ ಮಾಡ್ತಾರೆ. ಅದರ ಬೇಸಿಸ್ ಮೇಲೆ ಇದನ್ನು ಕ್ರೈಟೀರಿಯನ್ನ ಪಾಯಿಂಟ್ ನಂಬರ್ ಪಾಯಿಂಟ್ಸ್ಗಳನ್ನ ಹಾಕೊಂಡು ಬರ್ತಾರೆ. ಅದು ನಾನು ಒಬ್ಬ ಅಲ್ಲಿ ಇರತಕ್ಕಂಥದ್ದು. ನನ್ನ ಫೀಲ್ಡನ್ನು ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಬೇಸ್ಡೇ, ಬೇರೆ ಬೇರೆ ಫೀಲ್ಡಲ್ಲಿ ಕೆಲಸ ಮಾಡಿದ್ರು ಕೂಡ ನಾವು ಪಬ್ಲಿಷ್ ಮಾಡಿರೋದು ಆರ್ಗ್ಯಾನಿಕ್ ಬೇಸ್ಡ್ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಬೇಸ್ಡ್ ಜರ್ನಲ್ಸ್. ಅದು ಕರ್ನಾಟಕದಲ್ಲಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಅದಕ್ಕೆ ನಿನ್ನ ಸಿಕ್ಕಿರೋದು ಗರಿಮೆ ಮಾತ್ರ, ಹೆಮ್ಮೆ, ಖಂಡಿತ ಹೆಮ್ಮೆ. ಬೇರೆಯವರು ಮಾಡ್ಬೋದು ಅಲ್ವೇ, ಅವ್ರಿಗೆಲ್ಲ ಯಾಕೆ ಸಿಗಲ್ಲ? ಸೊ ಅದರಿಂದ ನಾವು ಮಾಡಿರೋ ಕೆಲಸಕ್ಕೆ ತಕ್ಕ ಒಂದು ಪ್ರಶಸ್ತಿ ಇದು. ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ ಅಸೆಸ್ ಮಾಡಿರೋ, ವ್ಯಾಲ್ಯೂ ಮಾಡಿರೋ ಟಾಪ್ ಸೈಂಟಿಸ್ಟ್ಗಳ ಲಿಸ್ಟಲ್ಲಿ ನಾನಿದೆ ಅಂದರೆ ಅದು ನಮಗೆ ನಿಜವಾಗ್ಲೂ ಸಂತಸದ ವಿಚಾರ. ನಾವು ಮಾಡಿರೋ ಕೆಲಸಕ್ಕೆ ಸಿಕ್ಕಿರೋ ಒಂದು ಏನಂತಾರೆ ಹಿರಿಮೆ ಅಂತ ಹೇಳ್ತೀವಿ. ನಾವು ಮಾಡಿರೋ ಕೆಲಸಕ್ಕೆ ಒಂದು ಒಂದು ಪ್ರಶಸ್ತಿ ಸಿಕ್ಕಿದೆ ಅಥವಾ ಒಂದು ಗರಿಮೆ ಸಿಕ್ಕಿದೆ ಅನ್ನೋದು ನಮ್ಮಲ್ಲಿ.